ಸಂಗೀತ ಕಾರಂಜಿ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತ. ಇಂದಿನ ಈ ವರ್ಣರಂಜಿತ ಪ್ರದರ್ಶನದಲ್ಲಿ ನಮ್ಮ ಹೆಮ್ಮೆಯ ಕರ್ನಾಟಕದ ದರ್ಶನ ಮಾಡಿ ಬರೋಣ. ನೋಡಿ, ಆನಂದಿಸಿ. ಕನ್ನಡ ರಾಜ್ಯ ರಾಜೇಶ್ವರಿಯ ಹೆಮ್ಮೆಯ ಬೀಡು ನಮ್ಮ ಕರ್ನಾಟಕ. ವೀರಾದಿ ವೀರರ ನಾಡು ನಮ್ಮ ಕರುನಾಡು. ಕದಂಬರ ಆಳ್ವಿಕೆಯಿಂದ ಪ್ರಾರಂಭವಾದ ಆಡಳಿತ ಮುಂದೆ ಹಲವು ದಿಟ್ಟ ಹಾಗೂ ಶ್ರೀಮಂತ ರಾಜವಂಶಸ್ಥರ ಆಳ್ವಿಕೆಯಿಂದ ಭವ್ಯ ಇತಿಹಾಸವುಳ್ಳ ನಾಡಾಗಿ ಬೆಳೆಯಿತು. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾಗದಲ್ಲಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾಗದಲ್ಲಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಗಂಗ ಕದಂಬಾದಿ ಚಾಲುಕ್ಯ ರಾಷ್ಟ್ರಕೂಟ, ಗಂಗ ಕದಂಬಾದಿ ಚಾಲುಕ್ಯ ರಾಷ್ಟ್ರಕೂಟ, ಯಾದವ ಬಲ್ಲಾಳ ವಿಜಯನಗರ ವೀರರ ಗತ ವೈಭವ ಕಾಣುವ. ನವಶಕ್ತಿಯ ತುಂಬುವ ಭುವನೇಶ್ವರಿ ನೀಡುವ ಸಂದೇಶವ ಸಾರುವ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಭೇರಿ ನಾವಾಗಲಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಇಂತಹ ರಾಜಾದಿರಾಜರ ವೀರ ವನಿತೆಯರ ಇತಿಹಾಸಕ್ಕೆ ಸಾಕ್ಷಿಯಾಗಿ ನಿಂತಿವೆ ರಾಜ್ಯದ ಉದ್ದಗಲಕ್ಕೂ ಇರುವ ಹಲವಾರು ಕೋಟೆಗಳು, ಕೊತ್ತಲುಗಳು, ದೇವಸ್ಥಾನಗಳು, ಪ್ರಾರ್ಥನಾ ಮಂದಿರ, ಮಸೀದಿಗಳು ಹಾಗೂ ಶಾಸನಗಳು. ಚಿತ್ರದುರ್ಗದ ಕಲ್ಲಿನ ಕೋಟೆಯಿಂದ ಹಂಪಿಯ ಕಲ್ಲಿನ ರಥದವರೆಗೆ, ಮೈಸೂರಿನ ಭವ್ಯ ಅರಮನೆಯಿಂದ ಬಿಜಾಪುರದ ಗೋಳ ಗುಮ್ಮಟದವರೆಗೆ ನೋಡಲು ಸಿಗುವ ಹಲವಾರು ತಾಣಗಳು ನಾಡಿನ ಇತಿಹಾಸದ ವೈಭವವನ್ನು ಸಾರುತ್ತವೆ. ಕದಂಬರಿಂದ ಮೊದಲುಗೊಂಡು ಯದುವಂಶದವರೆಗೆ ಬೆಳೆದ ನಾಡು ಅಂದು ಮೈಸೂರು ರಾಜ್ಯವಾಗಿತ್ತು. ನಂತರ 1973ರಲ್ಲಿ ಅದು ಕರ್ನಾಟಕ ರಾಜ್ಯ ಎನಿಸಿಕೊಂಡಿತು. ಇಂದು ರಾಜ್ಯವು 31 ಜಿಲ್ಲೆಗಳನ್ನು ಹೊಂದಿದ್ದು, ಕೊಂಕಣದಿಂದ ಚಿತ್ರದುರ್ಗದವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ ಅಖಂಡ ಕರ್ನಾಟಕವಾಗಿ ಬೆಳೆದಿದೆ. ಬಯಲು ಸೀಮೆಯಿಂದ ಮಲೆನಾಡವರೆಗೆ ಹಚ್ಚ ಹಸಿರ ಬೆಟ್ಟ ಕಾಡು, ನದಿ ತೊರೆ, ಕಾಡು ಮೇಡುಗಳನ್ನು ಒಳಗೊಂಡಿರುವ ಒಂದು ರಮ್ಯ ತಾಣ ಕರ್ನಾಟಕ. ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮನಸೋಲದವರಿಲ್ಲ. ಇಲ್ಲಿನ ನಿಸರ್ಗವೇ ಕನ್ನಡ ತಾಯಿಗೆ ನಿತ್ಯೋತ್ಸವವನ್ನು ಮಾಡುತ್ತಿದೆ. ಪ್ರಾಕೃತಿಕವಾಗಿ ಮಾತ್ರವಲ್ಲದೆ ಧಾರ್ಮಿಕವಾಗಿಯೂ ಕರುನಾಡು ಸರ್ವಧರ್ಮ ಸಮಾಗಮದ ನಾಡು. ಕವಿ ಶ್ರೇಷ್ಠರು ಹೇಳಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟ ಈ ಕರ್ನಾಟಕ. ವಿವಿಧ ಮಂದಿರ, ಮಸೀದಿಗಳು, ಚರ್ಚ್ ಮತ್ತು ಬಸದಿಗಳು ಧರ್ಮ ವೈವಿಧ್ಯತೆಯನ್ನು ಸಾರುತ್ತದೆ. ನಾಡಹಬ್ಬ ದಸರೆಯಾಗಲಿ ಅಥವಾ ಆಯಾ ಧರ್ಮದ ಹಬ್ಬಗಳಿರಲಿ,
ಆಚರಣೆ, ಜಾತ್ರೆ, ಪರಿಷೆಗಳಿರಲಿ ಸರ್ವಧರ್ಮದವರು ಭಾತೃತ್ವದಿಂದ ಒಟ್ಟಾಗಿ ಆಚರಿಸುತ್ತಾರೆ. ಹೋಳಿಯ ಬಣ್ಣಗಳಲ್ಲಿರುವ ವೈವಿಧ್ಯಮಯ ರಂಗಿನಂತೆ ಇಲ್ಲಿನ ಧಾರ್ಮಿಕ ಆಚರಣೆಗಳಿಗೂ ತನ್ನದೇ ರಂಗಿದೆ. ಇಂತಹ ಪ್ರಕೃತಿ ಎಂತಹವರನ್ನು ಸೋಲಿಸುವಾಗ ಕವಿ ಸಾಹಿತಿಗಳ ಮನಸೂರೆಗೊಳ್ಳದೇ ಇರದು. ಇದಕ್ಕೆ ಸಾಕ್ಷಿ ಕನ್ನಡದ ಅಕ್ಷರ ಲೋಕದ ದಿಗ್ಗಜರು ಮತ್ತು ಸಾಹಿತ್ಯಕ್ಕೆ ಅವರ ಕೊಡುಗೆ. ರನ್ನ ಪಂಪರಿಂದ ಸಮಕಾಲೀನ ಸಾಹಿತ್ಯದವರೆಗೆ ಕನ್ನಡದ ಸಾಹಿತ್ಯ ಲೋಕ 8 ಜ್ಞಾನಪೀಠಗಳೊಂದಿಗೆ ಅತ್ಯಂತ ಶ್ರೀಮಂತವಾಗಿದೆ. ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ, ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ನನ್ನನ್ನು ರಚಿಸಿದ ಹೊನ್ನಿನ ನುಡಿಯು, ಪಂಪನು ಹಾಡಿದ ಚಿನ್ನದ ನುಡಿಯು, ಕನ್ನಡ ತಾಯಿಯು ನೀಡಿದ ವರವು ಸುಮಧುರ ಸುಂದರ ನುಡಿಯೋ. ಜೇನಿನ ಹೊಳೆಯು ಹಾಲಿನ ಮಳೆಯು ಸುಧೆಯೋ ಕನ್ನಡ ಸವಿ ನುಡಿಯೋ. ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ. ಸುಧೆಯೋ ಕನ್ನಡ ಸವಿ ನುಡಿಯೋ. ನಾಡಿನ ವೈವಿಧ್ಯತೆಯಲ್ಲಿ ಕಲೆಗೆ ತನ್ನದೇ ಸ್ಥಾನಮಾನವಿದೆ. ರಾಜರ ಆಸ್ಥಾನದ ಸಂಗೀತಗಾರರಿಂದ ಹಿಡಿದು ಸಮಕಾಲೀನದವರೆಗೆ ಸಂಗೀತದ ಕಲೆ ಬೆಳೆಯುತ್ತಾ ಬಂದಿದೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಹಿಂದೂಸ್ಥಾನಿ, ಜಾನಪದ, ಸುಗಮ ಸಂಗೀತ, ಹರಿಕತೆ, ಗಮಕ, ಸಿನಿಮಾ ಸಂಗೀತ ಹೀಗೆ ಕಾಲಕ್ಕನುಗುಣವಾಗಿ ಸಂಗೀತ ವಿಭಿನ್ನ ರೂಪು ಪಡೆಯುತ್ತಾ ಕರುನಾಡನ್ನು ನಾದಮಯಗೊಳಿಸಿದೆ. ಸಂಗೀತಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ಕುಣಿಯುವ ನಾಟ್ಯಕ್ಕೆ ತನ್ನದೇ ಪ್ರಾಮುಖ್ಯತೆ ಇದೆ. ನಾಡಿನ ಇತಿಹಾಸ, ಪುರಾಣ, ಪುಣ್ಯ ಕಥೆಗಳನ್ನು ಈ ಕಲೆಗಳು ಜನರಿಗೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಯಕ್ಷಗಾನ, ಬಯಲಾಟ, ಸಣ್ಣಾಟ, ದೊಡ್ಡಾಟ, ಕಂಸಾಳೆ, ಪೂಜಾ ಕುಣಿತ ಹೀಗೆ 10 ಹಲವು ನೃತ್ಯ ಪ್ರಕಾರಗಳು, ಆಟಗಳು, ಜಾನಪದ ಕುಣಿತಗಳು ನೋಡಲು ಮನಮೋಹಕ. ನಾಡಹಬ್ಬ ದಸರೆಯಲ್ಲಿ ಈ ಎಲ್ಲ ನೃತ್ಯ ಪ್ರಕಾರಗಳ ವೈಭವವನ್ನು ಕರ್ನಾಟಕ ಮಾತ್ರವಲ್ಲದೆ ಇಡೀ ಜಗತ್ತೇ ಕಣ್ತುಂಬಿಕೊಳ್ಳುತ್ತದೆ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಎಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮಾತಾಯ ಶರಣ ದೇವರವನು ಬೇಡಿ, ಮಾನೋಮಿ ಆಯುಧ ಪೂಜೆಯ ಮಾಡಿ, ಮಾತಾಯ ಶರಣ ದೇವರವನು ಬೇಡಿ. ಮಕ್ಕಳು